ಜಗತ್ರಕ್ಷಕನಾದ ಶ್ರೀಕೃಷ್ಣ ಪರಮಾತ್ಮನು ತನ್ನ ಆತ್ಮ ಸಂರಕ್ಷಣೆಯನ್ನು ಎಷ್ಟು ಜಾಗರೂಕತೆಯಿಂದ ಕಲ್ಪಿಸಿಕೊಂಡಿರುವುದು. ಅನುಗಾಲವು ಈ ಆದಿಪುರುಷನ ಪಾದ ಸಾನ್ನಿಧ್ಯವನ್ನು ಹೊಂದಿದ ಭಕ್ತರಲ್ಲವೇ ಸುಕೃತಶಾಲಿಗಳು. ನಾಗಾಶಯನ ಹರಿ ಪರಿ ಯೋಗ ನಿದ್ರೆಯೊಳಿಹುದೋ ಬಹುದೂರಿಗ. ನಾಗಾಶಯನ ಹರಿ ನಾಗಾಶಯನ ಹರಿ ಯೋಗ ನಿದ್ರೆಯೊಳಿಹುದೋ ಬಹುದೂರಿಗ. ನಾಗಾಶಯನ ಹರಿ ಖಗವಾಹನನ ಹರಿಯು ಯುಗ ಯುಗದಲ್ಲಿ ಅವತಾರವನ್ನೆತ್ತಿ ಕುರು ಪಾಂಡವರ ಜಗದ ಜನರ ಜಂಜಾಟವನೀಗಲು. ನಾಗಾಶಯನ ಹರಿ ಈ ಪರಿ ಯೋಗ ನಿದ್ರೆಯೊಳಿಹುದೋ ಬಹುದೂರಿಗ. ನಾಗಾಶಯನ ಹರಿ ಪಾಂಡವರ ಭೂಮಿ ವಿಚಾರದಿ ಗಿಡಾಟಿಹ ಸೂತ್ರಧಾರಿ. ಕುರು ಪಾಂಡವರ ಭೂಮಿ ವಿಚಾರದಿ ಚಿಂತೆಗೀಡಾದನು ಸೂತ್ರಧಾರಿ. ಹರಿಯ ನಟನೆಯೋ ಆಶ್ಚರ್ಯಕರ. ಹರಿಯ ನಟನೆಯೋ ಆಶ್ಚರ್ಯಕರ. ಹರಿಯ ನಟನೆಯೋ ಆಶ್ಚರ್ಯಕರ. ನಿಗಮ ಗೋಚರನ ಕೀರ್ತಿ ಅಪಾರ. ನಿಗಮ ಗೋಚರನ ಕೀರ್ತಿ ಅಪಾರ. ನಾಗಾಶಯನ ಹರಿ ಪರಿ ಯೋಗ ನಿದ್ರೆಯೊಳಿಹುದೋ ಬಹುದೂರಿಗ. ನಾಗಾಶಯನ ಹರಿ ನಾಗಾಶಯನ ಹರಿ ನಾಗಾಶಯನ ಹರಿ. ಪರಮಾತ್ಮನು ನಿದ್ರಿಸುತ್ತಿರುವನು. ನಾನು ಕ್ಷಣಕಾಲ ವಿಶ್ರಾಂತಿಯನ್ನು ಪಡೆಯುವೆನು. ಏನಿ ಪವನದ ಶೃಂಗಾರ ಮುತ್ತು ರತ್ನಗಳನ್ನೇತು ಕೆತ್ತಲ್ಪಟ್ಟ ಸಾಲುಗಂಬ. ಮಾಧವನರ ಮನೆಯು ಏನಕ್ಕೆ ಮೋದಗೊಳಿಸುವುದು. ಓ ಜಗತ್ತಿಗಿದು ಸಾಟಿ ಬಲೆ ಬಲೆ ಬಲೆ. ರತ್ನಗಳನ್ನು ಕೆತ್ತಲ್ಪಟ್ಟ ಕಂಬಗಳು ಮತ್ತು ರತ್ನಗಳಿಟ್ಟು ಕೆತ್ತಲ್ಪಟ್ಟ ಕಂಬಗಳು ಕಲಚಗಳು ಉಚ್ಚ ರತ್ನ ಮುತ್ತುಗಳು. ಕಂಬಗಳು ಕಲಚಗಳು ರತ್ನಗಳು ಆಮೇಲಿಕ ಪುಷ್ಯರಾಗ ಪೈಡೂರಗಳ ಸೊಬಗು. ಆಮೇಲಿಕ ಪುಷ್ಯರಾಗ ಪೈಡೂರಗಳ ಸೊಬಗು. ಚಿತ್ತಕ್ಕೆ ಮಧುವನ್ನು ಬೀರುತ್ತಲಿರುವುದು ನೋಡಲು. ಚಿತ್ತಕ್ಕೆ ಮುದವನ್ನು ಬೀರುತ್ತಲಿರುವುದು ನೋಡ. ಮೋದವನರ ಮನೆಯು ನನಗೆ ಮೋದಗೊಳಿಸುವುದು. ಓ ಜಗಕ್ಕೆ ಸಾಟಿ ಕಾಣಲ್ಲ ಬಲೆ ಬಲೆ ಬಲೆ. ಮಾಧವನ ಅರಮನೆಯು ಜನಿತು ರಮ್ಯವೋ. ಶ್ರೀಹರಿಯ ಪವನವಿದು ಅತಿ ವಿನೋದವೋ.
ಮಾಧವನ ಅರಮನೆಯು ಎನ್ನಿತು ರಮ್ಯವೋ ಶ್ರೀಹರಿಯ ಭವನವಿದು ಅತಿ ವಿನೋದವೋ ಮಾಧವನ ಭವನವಿದು ಎನ್ನಿತು ರಮ್ಯವೋ ಶ್ರೀಹರಿಯ ಭವನವಿದು ಅತಿ ವಿನೋದವೋ ಎತ್ತಲು ನೋಡುತ್ತಿರೆ ಮುತ್ತಿನ ತೋರಣಗಳು ಎತ್ತಲು ನೋಡುತ್ತಿದೆ ಮುತ್ತಿನ ತೋರಣ ಚಿತ್ತಕ್ಕೆ ಮುದವನ್ನು ಬೀರುತ್ತಲಿರುವುದು ನೋಡಲು ಚಿತ್ತಕ್ಕೆ ಮುದವನ್ನು ಬೀರುತ್ತಲಿರುವುದು ನೋಡ ಮಾಧವನರ ಮನೆಯು ನನಗೆ ಮೋದಗೊಳಿಸುವುದು ಓ ಜಗತ್ತಿಗೆ ಸಾಟಿಗೆ ನಾನೆನ್ನ ಬಲೆ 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 ಏನು ಈ ಭವ್ಯ ಭವನದ ಶೃಂಗಾರ ವೈಭವ ಏನು ಈ ಭವನದ ಕಲಾಕೃತಿ ಅಬ್ಬಾ ಎಂದೂ ಇಲ್ಲದಂತ ವಿಚಿತ್ರ ದೃಶ್ಯಗಳಿಂದ ಅಲಂಕೃತವಾಗಿ ರಂಗು ರಂಗುಗಳಿಂದ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ ಎತ್ತ ನೋಡಿದರು ಮುತ್ತು ರತ್ನಗಳನ್ನೇಟ್ಟು ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು ಶಿಲಾಬಾಲಿಕೆಯರ ಬಾಹುಬಲಿಯ ತೋರಿ ಓರೆ ನೋಟವ ಬೀರಿ ಸಪ್ತ ಶರೀರವನ್ನೇ ಬಡಿದೆಬ್ಬಿಸುತ್ತಿರುವ ಅಂಬತ್ತಲೆಯೋ ವಾರಾಂಗನೆಯರ ಕಡೆಗಣ್ಣಿನ ಕುಡಿನೋಟದ ವೈಖರಿ ಬಳ್ಳಿಯಂತೆ ಮಿಂಚಿನಂತೆ ಹೊಳೆಯುವ ನಯನಗಳು ಮಧುಚಂದ್ರನನ್ನೇ ಹೋಲುವಂತಹ ಮಂದಾಸ ಸಂಪಿಗೆಯ ನಾಸಿಕ ಈ ಶಿಲಾಬಾಲಿಕೆಯರು ನೋಡುತ್ತಿದ್ದರೆ ನಾನೇ ಒಂದು ಸಾರಿ ಬಿಗಿದಪ್ಪಲೇ स्वागत स्वागत गुरुनंदना स्वागत स्वागत गुरुनंदना स्वागत वैया दुर्योधना स्वागत वैया दुर्योधना स्वागत स्वागत गुरुनंदना कुरुवंश कुल तिलक कौरवेश्वर कुरुवंश कुल तिलक कौरवेश्वर नवरत्न खचित सिंहासनाधीश्वर कुरुवंश कुल तिलक कौरवेश्वर नवरत्न खचित सिंहासनाधीश्वर अखिल साम्राज्य चक्रेश्वर गौरवा साम्राज्य चक्रेश्वर ಬಲೆ ಬಲೆ ನರ್ತಕಿ अखिल साम्राज्य चक्रेश्वर ಬಲೆ अखिल साम्राज्य चक्रेश्वर रणरंगद वीर प्रचंड कौरव रणरंगद
ಕರದೊಳು ಗದೆಯಂ ಪಿಡಿದಿಯ ವೀರ ಶರೀರವು ಮದಿಸಿದ ಹುಲಿಯಾಕಾರ ಕರದೊಳು ಗದೆಯಂ ಪಿಡಿದಿಯ ವೀರ ಶರೀರವು ಮದಿಸಿದ ಹುಲಿಯಾಕಾರ ಉರಿಮೀಸೆಯ ದೊರೆ ಈ ತರದಾರ ಉರಿಮೀಸೆಯ ದೊರೆ ಈ ತರದಾರ ಉರಿಮೀಸೆಯ ದೊರೆ ಈ ತರದಾರ ನಡೆಯುವ ಭಂಗಿಯೋ ಬಹು ಗಂಭೀರ ನಡೆಯುವ ಭಂಗಿಯೋ ವೀರ ಸ್ವಾಗತ ಇದೇನು ನನಗೆ ಮತಿಭ್ರಮೆಯೇ ಇಲ್ಲ ಕನಸೆ ಇದೆಲ್ಲವೂ ಕನಸೆ ಓ ಇದೆಲ್ಲವೂ ಕೃಷ್ಣನ ಮಾಯಾಜಾಲ ಕೃಷ್ಣ ನಿನ್ನ ಮಾಯಾಜಾಲಕ್ಕೆ ಒಡಂಬಡುವ ಬುದ್ಧಿಹೀನನು ಈ ಚಂದ್ರಕುಲ ಚಕ್ರೇಶ್ವರನೆಂದು ಭಾವಿಸಿದೆಯಾ ನವಕಂಡ ಭೂಮಂಡಲಾಧಿಪ ಮಣಿಮಕುಟ ವಿಭ್ರಮದಿಂದ ನಿರಂತರ ನಿಜವಾದ ಪುರಸ್ಕೃತನಾಗಿ ಚಂಡ ನಿರ್ಮೂಲನ ದಂಡ ಫಲಮಂಡಿತನಾಗಿ ವ್ಯಕ್ತಿಗತ ಯಶೋವರಾಜಿತ ಶಾಸ್ತ್ರವ ಭಯಂಕರ ಸಾಮ್ರಾಜ್ಯಾಧಿಪನಾದ ನನ್ನ ಅರಮನೆಗಿಂತಲೂ ಮಾಧವನ ಭವನ ಅದ್ಭುತವೇ ರಮಣೀಯವೇ ಶೋಭಾಯಮಾನವೇ ಓ ಸಾರ್ಥಕಿ ಎಲ್ಲಿ ನಿಮ್ಮ ಕೃಷ್ಣನು ಗುರುರಾಜ ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವರು. ಇರಲಿ ಇನ್ನೇನು ಸ್ವಲ್ಪ ಹೊತ್ತು ಎಚ್ಚರಗೊಳ್ಳುವನು. ಅಲ್ಲಿಯವರೆಗೂ ಈ ಪೀಠವನ್ನು ಅಲಂಕರಿಸಿ. ಸಾರ್ಥಕಿ ನಿನ್ನಲ್ಲೊಂದು ವಿಚಾರವಿರುವುದು ಸಾರ್ಥಕಿ. ಏದು ಗುರುರಾಜ? ಈ ಸಾರಿ ನಮಗೂ ಪಾಂಡವರಿಗೂ ಹಸ್ತಿನಾವತಿ ರಕ್ತ ಸಿಂಹಾಸದ ರಕ್ಷಣೆಗಾಗಿ ಯುದ್ಧವು ಪ್ರಾರಂಭವಾಗಿರುವುದು. ಅದರಲ್ಲಿ ನೀವು ನನ್ನ ಪಕ್ಷವನ್ನೇ ವಹಿಸಿದರು. ಗುರುರಾಜ, ನಾವು ಪರಮಾತ್ಮರ ಅಧೀನರು. ಆತನು ಎಲ್ಲಿ ಇರುವರು ನಾವು ಅಲ್ಲಿಯೇ ಇರುವೆವು. ಸರಿಯಾದ ಮಾತು ಸಾರ್ಥಕಿ. ಒಂದು ವೇಳೆ ನಿಮ್ಮ ಕೃಷ್ಣನ್ ಏನಾದರೂ ನನ್ನ ಪಕ್ಷವನ್ನೇ ವಹಿಸಿದರೆ ಸಮಸ್ತ ಯಾದವ ಸೈನ್ಯವು ನನ್ನ ಕೈ ಸೇರಿದರೂ ಸೇರಬಹುದು ಗುರುರಾಜ. ಒಳಗಿರುವುದು ಎಂತಹ ನಿಶ್ಚಿಂತ ಪುರುಷನಯ್ಯ ಇವ. ರಾಜ್ಯ ಕೋಶಾದಿಗಳನ್ನಾದ ಅಣ್ಣನಾದ ಬಲರಾಮನಿಗೊಪ್ಪಿಸಿ ಈತನು ಮಾತ್ರ ಈ ಸುಖ ತಲ್ಪದಲ್ಲಿ ಇರಲಿ. ವಸಂತ ಕುಸುಮಾಗ್ರಣಿತ ಕುಸುಮಕರ ಸುಗಂಧ ಸುಪರಿಮಳೆ ಸುವಾಸನೆಯ ಕಪ್ಪಿನಿಂದ ಕಂಗೊಳಿಸುತ್ತಿರುವ ದ್ವಾರಕಾ ನಗರದ ಅರಸ ನಂದಗೋಪಾಲನು ಹಗಲು ನಿದ್ರೆಯಲ್ಲೇ ಮಗ್ನಾದ ರಹಸ್ಯಕ್ಕೆ ಏನೋ ಒಂದು ಬಲವಾದ ಕಾರಣವಿರಲೇಬೇಕು. ಇರಲಿ, ನಿದ್ರೆಯಿಂದ ಎಚ್ಚರವಾಗುವ ತನಕ ನಾನು ಇಲ್ಲಿಯೇ ಕಾದು ಕುಳಿತು ನನ್ನ ಕಾರ್ಯವನ್ನು ಜಯಿಸೇ ಹೋಗುವೆನು. ರಾಜಾದಿರಾಜ ಗುರುಕುಲ ಶ್ರೇಷ್ಠ ದುರ್ಯೋಧನ ಚಕ್ರವರ್ತಿ ಸಾರ್ವಭೌಮನಾದ ನಾನು
ಪದತಡಿಯಲ್ಲಿ ಅಸಂಭವ, ಕುರುಕುಲಕ್ಕೆ ಅಗೌರವ, ನನಗೆ ಯೋಗ್ಯವಾದ ಪೀಠ. ನಂಬಿದ ಭಕ್ತರ ಅಭಯ ಪ್ರದಾಯಕ, ನಂಬಿದ ಭಕ್ತರ ಅಭಯ ಪ್ರದಾಯಕ, ಸಿಂಧು ಜಯನ ರವಿಂದ ಸಾರ್ಥಕಿ, ಎಲ್ಲಿ ನನ್ನ ಪ್ರಾಣಸಖ? ಇನ್ನೆಲ್ಲಿ ನಿನ್ನ ಪ್ರಾಣಸಖ? ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು. ಏಕೆ, ಏನಾಯಿತು ಸಾರ್ಥಕಿ? ಅದನ್ನು ಹೇಳುವ ಇಚ್ಛೆಯೂ ನನಗಿಲ್ಲ, ನೀನೇ ನೋಡು. ಅಣ್ಣನಾದ ದುರ್ಯೋಧನ ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ಅರ್ಜುನ, ನಿನ್ನ ಆಲಸ್ಯ ಪ್ರವೃತ್ತಿ ಪ್ರವಾಗಿ ಈ ದಿನ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನೆಂದು ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆನು. ಇದೆಂತಹ ವಿಡಂಬನೆ ಪಾರ್ಥ? ಇದು ವಿಡಂಬನೆಯಲ್ಲ ಸಾರ್ಥಕಿ, ಪಾಂಡವರ ದುರ್ದೈವ. ಅಥವಾ ನಾವುಗಳು ಮರುಗುವುದಾದರೂ ಏತಕ್ಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾ ದೃಷ್ಟಿಯು ಅವರ ಮೇಲೆ ಬಿದ್ದರೆ ಅದು ಆನಂದದ ವಿಷಯವೇ. ಈ ದೃಷ್ಟಿಯರನ್ನು ತನ್ನ 4 ಸಹೋದರರನ್ನೊಡಗೂಡಿ ಪಾಂಚಾಲಿಯ ಸಂಗಡ ಚಿರುದಿನದ ಸಲುವಾಗಿ ವನವಾಸಕ್ಕೆ ತೆರಳುವರು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಪ್ರಯಾಣ ಮಾಡಿದೆ ಎಂದು ಕೇಳಿ ತಿಳಿದ ಬಳಿಕ ನಾನು ಹೊರಟೆ. ಆದರೆ ನನ್ನ ಸುದೈವ ಬಲದಿಂದ ನಾನೇ ಇಲ್ಲಿಗೆ ಮೊದಲು ಬಂದಿರುವೆನು ಪಾರ್ಥ, ನಾನೇ ಇಲ್ಲಿಗೆ ಮೊದಲು ಬಂದಿರುವೆನು. ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಗೆ ಹೋದರೇನು? ಅವರವರ ಭಾವಾನುರೂಪವಾದ ಫಲಗಳು ಅವರಿಗೆ ದೊರಕುವುದು.
ಫಲಾಫಲಗಳ ವರಪ್ರಸಾದ ಸಂಪೂರ್ಣ ಸದಾವಕಾಶ ಕಲ್ಪಿಸಿದ್ದರಿಂದಲ್ಲವೇ ಪಾರ್ಥ ಇಡೀ ಭರತಖಂಡವು ಬಲವಂತರ ಕೈಯಲ್ಲಿ ಮಾತ್ರ. ಇಂತಹ ಸಮಯದಲ್ಲಿ 4 ಕಡೆ ತಿರುಗಿದರಲ್ಲವೇ ಹಲವು ಮಂದಿ ರಾಜರ ಸಹಾಯ ಸಹಕಾರಗಳು ನಮಗೆ ದೊರಕುವುದು. ನಾನು ಈ ದ್ವಾರಿಕೆಗೆ ಬಂದಿದ್ದು ಮಹಾಮಹಿಮ ಪದತಳದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ ಬಂದಿರುವೆ. ಸರಿ ಸರಿ, ನೀನು ಯಾವ ಇಚ್ಛೆಯಿಂದಾದರೂ ಬಾ. ಈ ಸಾರಿ ನಿಮ್ಮ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದಿರುವುದು ಪಾರ್ಥ, ನನ್ನ ಕೈಗೆ ಸಿಕ್ಕಿಬಿದ್ದಿರುವುದು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ದಮನೆಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತ ಹರಿಯುತ್ತಿದೆಂಬುದನ್ನು ನಾನಿನ್ನು ಮರೆತಿಲ್ಲ ಸುಯೋಧನ. ನಾನು ಮರೆತಿಲ್ಲ. ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿ ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. 7 ಚಕ್ರಪಾಣಿ, ಈ 3 ಲೋಕದ ಮಂಗಳವು ನಿನ್ನನ್ನೇ ಸೇರಿದೆ. ಶಬರಿಗಭಯವನಿತ್ತ ಪ್ರಭುವೆಯೇಳು, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು. ಏನು ನಿನ್ನಯಲಿಲ್ಲದೆ ನದಯಾಳು. ಜಾಗೃತನಾಗಿ ಜಾಗೃತನಾಗಿ ಎನ್ನ ಮರ ಕೇಳೋ, ಎನ್ನ ಮರ ಕೇಳೋ ಪರಮ ಕೃಪಾಳು. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನಿಗಿಸೋ ಲೋಕದ ಭವ ಬಂಧನ, ನಿಗಿಸೋ ಲೋಕದ ಭವ ಬಂಧನ. ಓ ಸಿಂಧು ಶಯನ ಹಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಿಂದಾಗುತ್ತನಾಗೋ. ಹಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯಿಂದಾಗುತ್ತನಾಗೋ. ಓ ಸಿಂಧು ಶಯನ ಸುಂದರ ವದನ, ನಿಗಿಸೋ ಲೋಕದ ಭವ ಬಂಧನ, ನಿಗಿಸೋ ಲೋಕದ ಭವ ಬಂಧನ. ಯುಗದ ಪರ್ಯಂತವು ನೀನೆ ನಗೋ ನಗೋ ತಲ್ಲಿ ಜಗವ ಬೆಳಗಿದೆ. ಯುಗ ಯುಗದ ಪರ್ಯಂತವು ನೀನೆ ನಗೋ ನಗೋ ತಲ್ಲಿ ಜಗವ ಬೆಳಗಿದೆ. ಮುನಿದ ಪದ ಹಾಕಿಯ ಅಳಿಸಿ ಮೋಕ್ಷವ ನೀಡಿದ ತಂದೆ. ಮೃಗು ಮುನಿದ ಪದ ಹಾಕಿಯ ಅಳಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ, ನಿಗಿಸ ಲೋಕದ ಭವ ಬಂಧನ, ನಿಗಿಸ ಲೋಕದ ಭವ ಬಂಧನ. ಪಾಂಡವರ ಆರಾಧ್ಯವರನ ಬ್ರಹ್ಮಾಂಡದಲೋ ನೀನ ಶರಣ. ಪಾಂಡವರ ಆರಾಧ್ಯವರನ ಬ್ರಹ್ಮಾಂಡದಲೋ
ಅಪಮಾನವ ಸಹಿಸದ ಮರ ಇಡಲು ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದ ಮರ ಇಡಲು ತೊರೆದದೆ ಬಂದು ಕಾಯ್ದೆ ನೀನೆಂದು ಎಂದು ಮೌನದ ಜನಾರ್ದನ ತೊರೆದದೆ ಬಂದು ಕಾಯ್ದೆ ನೀನೆಂದು ಎಂದು ಮೌನವೇ ಜನಾರ್ದನ ಓ ಸಿಂಧು ಜಯನ ಸುಂದರವದನ ಓ ಸಿಂಧು ಜಯನ ಸುಂದರವದನ ನೆಗಿಸಲೋಕದ ಭವ ಬಂಧನ ನೆಗಿಸಲೋಕದ ಭವ ಬಂಧನ ಓ ಸಿಂಧು ಜಯನ ಸುಂದರವದನ ಏಳು ಜನಾರ್ದನ ಓ ಧನಂಜಯ, ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಕುಶಲವೇ? ಚೇಚೆ, ಈ ಚರಣದಡಿಯಲ್ಲೇಕೆ ಕುಳಿತುಕೊಂಡೆ? ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ? ಪರಮಾತ್ಮ, ತಮ್ಮ ಚರಣ ಸಾನ್ನಿಧ್ಯವೇ ನನಗೆ ಸ್ಥಾನ, ಅದುವೇ ವರಪ್ರಸಾದ ಕೃಷ್ಣ. ವಾಸುದೇವ ಯಾರು? ಗುರುಚಕ್ರೇಶ್ವರ. ಓ ಬಾವ, ಕೌರವೇಶ್ವರ, ಸೌಖ್ಯವೇ? ಸಮಾಚಾರವೇನು? ಬಂದವನು ನೀನಾದರೂ ನನ್ನನ್ನು ಎಚ್ಚರಿಸಬಾರದಾಗಿತ್ತೆ. ಚಕ್ರವರ್ತಿಯಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತಲ್ಲ. ಭಾವ ಭಾಮಾರಮಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ಕೃಷ್ಣ ನಿನ್ನಂತಹ ನಿದ್ರಾವೇಶಧಾರಿಯನ್ನು ಎಚ್ಚರಿಸಲು ಯಾರಿಂದ ತಾನೇ ಸಾಧ್ಯ? ನಾನು ಬಂದು ಬಹಳ ಸಮಯವಾದರೂ ನನ್ನನ್ನು ನೋಡದೆ ನಿನ್ನ ಮಿತ್ರನಾದ ಅರ್ಜುನನು ಬಂದೊಡನೆ ಎದ್ದು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆಯಲ್ಲ ಮುಕುಂದ. ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಭಾವ, ನೀನು ಬಂದದ್ದನ್ನು ನಾನು ನೋಡಿಯೇ ಇಲ್ಲ. ಅದಿರಲಿ, ನೀವೀರುವರು ಏಕಕಾಲದಲ್ಲಿ ಇಲ್ಲಿಗೆ ಏತಕ್ಕಾಗಿ ಬಂದಿರಿ? ಕೃಷ್ಣ ಭಾವ, ಕಾಲ್ಗಿಚ್ಚಿನಂತೆ ಬೋಟ್ ಕರೆವ ಪಾಂಡವರ ವೀರ ಸಂಗ್ರಾಮವು ಸಿದ್ಧವಾಗಿದೆ. ಅದರಲ್ಲಿ ನೀನು ನನ್ನ ಪಕ್ಷವನ್ನೇ ವಹಿಸುವಂತೆ ಪ್ರಾರ್ಥಿಸಲು ಬಂದಿರುವೆನು. ಇದಕ್ಕೆ ನಿನ್ನ ಅಭಿಮತವೇನು ಕೃಷ್ಣ? ಏನು ಹೇಳಿದೆ ಭಾವ? ಕೌರವರಿಗೂ ಪಾಂಡವರಿಗೂ ಸಮರವೇ? ಹೌದು ಕೃಷ್ಣ. ಇದೆಂತಹ ದುಡುಕುತನ ಭಾವ? ರಾಜ್ಯ ಗದ್ದುಗೆಯ ಮಹದಾಶೆಯಿಂದ ಯುದ್ಧದ ಹಮಲೇರಿ ಭಾವ, ರಾಜ್ಯ ಗದ್ದುಗೆಯ ಮಹದಾಶೆಯಿಂದ ಯುದ್ಧದ ಹಮಲೇರಿ ಸಮರ ಸಾರುವುದರ ಪ್ರಯುಕ್ತ ಸಾವನ್ನಪ್ಪುವುದು ಕುರುಪಾಂಡವರೆಂದರಿತೆಯ ಭಾವಾ. ಮತ್ತೆ ಇಲ್ಲ, ಭರತ ಭೂಮಾತೆಯ ಸಹಿತ ನಾಡಿನ ಸಮಸ್ತ ಸೈನ್ಯವೇ ಮಡಿದು ನಾರಿ ಮುತ್ತೈದೆಯರು ಮಾಂಗಲ್ಯಗಳಂ ಕಿತ್ತೆಸೆದು ರಕ್ತದ ಮಡವಿನೋಳ್ ಹುಡುಕಾಡ ತೊಡಗುವರು. ತಮ್ಮ ಪತಿ ಪುತ್ರರ ಶವಗಳ ರಕ್ತದ ಮಡವಿನೋಳ್ ಹುಡುಕಾಡ ತೊಡಗುವರು. ತಮ್ಮ ಪತಿ ಪುತ್ರರ ಶವಗಳವು. ಮೂಲದಲ್ಲಿ ಶತಕೋಟಿ ರಾಜ ಮಹಾ
ಮಹಾರಾಜರಾಳಿದ ಈ ನೆಲವು ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು ಯಾರಲ್ಲಿ ಸ್ಥಿರವಾಗುಳಿದಿರುವುದು ಗಮನಿಸಿದೊಡೆ ಸಮಾಧಾನ ಕಾಂಬುದು ಗಮನಿಸಿದೊಡೆ ಸಮಾಧಾನ ಕಾಂಬುದು ಧರಣಿ ನಾರಿಯ ರನುವರಿಸಿಗಳು ಧರಣಿ ನಾರಿಯ ರನುವರಿಸಿಗಳು ಯಾರೊಡನೆ ಸಮಾಗಮ ಬಯಸಿಗಳು ಯಾರೊಡನೆ ಸಮಾಗಮ ಬಯಸಿಗಳು ಎಂಬ ವಿಚಾರವ ಅನುಸರಿಸು ಕುರು ಸಾಮ್ರಾಜ್ಯದ ಪ್ರಳಯದಿಂದ ಯಾರಿಗಿಹುದು ಆದಾಯ ಕುರು ಸಾಮ್ರಾಜ್ಯದ ಪ್ರಳಯದಿಂದ ಯಾರಿಗಿಹುದು ಆದಾಯ ಅನುಜರಿಗನ್ಯಾಯ ದೈವದ ನ್ಯಾಯವೇ ಅನುಜರಿಗನ್ಯಾಯ ದೈವದ ನ್ಯಾಯವೇ ಸಹಜಾತರಿಗೆ ಸಮಭಾಗ ನೀಡಿ ಸಹಜಾತರಿಗೆ ಸಮಭಾಗ ನೀಡಿ ಮುಂದಿನ ಸಂತತಿಗಾದರ್ಶನಾದು ಮುಂದಿನ ಸಂತತಿಗಾದರ್ಶನಾದು ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಈ ನೆಲವು ಯಾರಲ್ಲಿ ಸ್ಥಿರವಾಗುಳಿದಿರು ಗಮನಿಸಿದೊಡೆ ಸಮಾಧಾನ ಕಾಂಬುದು ಗಮನಿಸಿದೊಡೆ ಸಮಾಧಾನ ಕಾಂಬುದು ಧರಣಿ ನಾರಿಯ ರನುವರಿಸಿಗಳು ಧರಣಿ ನಾರಿಯ ರನುವರಿಸಿಗಳು ಯಾರೊಡನೆ ಸಮಾಗಮ ಬಯಸಿಗಳು ಯಾರೊಡನೆ ಸಮಾಗಮ ಬಯಸಿಗಳು ಎಂಬ ವಿಚಾರವ ಅನುಸರಿಸು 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 ಭಾವ ಕೇವಲ ನೆಲದಾಸೆಗಾಗಿ ಅಣ್ಣ ತಮ್ಮಂದಿರಾದ ನೀವುಗಳು ಒಡೆದಾಡಿ ಮಡಿಯುವುದು ಬೇಡ ನನ್ನ ಮಾತನ್ನು ಕೇಳು ಕೃಷ್ಣ ಭಾವ ರಾಜನೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ಸಾರ್ವಭೌಮನಾದ ನನಗೂ ಉಂಟು. ಮೊದಲು ನಿನ್ನ ಉಪದೇಶವನ್ನು ನಿಲ್ಲಿಸಿ ನಮ್ಮಿಬ್ಬರ ಬೇಡಿಕೆಗಳನ್ನು ಈಡೇರಿಸು ಮುಕುಂದ. ಅರ್ಜುನ ಪರಮಾತ್ಮ ಕೇಳಿದೆಯಾ ನಿಮ್ಮಣ್ಣನಾಡುತ್ತಿರುವ ಮಾತುಗಳನ್ನು? ನೀನು ಸಹ ಈ ಯಾದವರ ಸಹಾಯವನ್ನು ಅಪೇಕ್ಷಿಸಿ ಬಂದೆ ಎಂದು ತೋರುತ್ತಿರುವ ಹೌದು ಪರಮಾತ್ಮ. ಈ ಉಭಯ ಸಂಕಟಕ್ಕೆ ನಾನೇನು ಮಾಡಲಿ? ಪರಮಾತ್ಮ, ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿತ್ತು. ಆದುದರಿಂದ ನೀನು ನನಗೆ ಸಹಾಯ ಮಾಡಲೇಬೇಕು ಕೃಷ್ಣ. ಸಾಧ್ಯವಿಲ್ಲ ಮುಕುಂದ. ನೀನು ನಮ್ಮಿಬ್ಬರಿಗೂ ಸರಿ ಸಮಾನವಾದ ಬಂಧು, ಮೇಲಾಗಿ ವೀರನು, ನ್ಯಾಯಶೀಲನು. ಮೊದಲು ನಿನ್ನ ಬಳಿಗೆ ಯಾರು ಬಂದವರೋ ಅವರ ಪಕ್ಷವನ್ನೇ ವಹಿಸಿದರೆ ಶಾಸ್ತ್ರ ಧರ್ಮವನ್ನೇ ಪಾಲಿಸಿದಂತಾಗುವುದು ಅಲ್ಲವೇ ಮಾಧವ? ಭಾವ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ತಾವ ವಿಚಾರ? ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಆತನಾದರೂ ನಿನಗಿಂತಲೂ ಚಿಕ್ಕವನು. ತನಗೆ ಬೇಕಾದುದನ್ನು ಮೊದಲು ಕೇಳುವ ಅಧಿಕಾರ ಆತನಿಗಿದೆ. ಈಗ ನೋಡಿರಿ,
ಅಪ್ರತಿಮ ವೀರ ಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಯಾದವ ಕ್ಷೋಹಿಣಿ ಸೈನ್ಯ ಬಲ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನಾದ ನಾನು ಮತ್ತೊಂದು ಕಡೆ. ಪಾರ್ಥ, ಇವೆರಡರಲ್ಲಿ ನಿನಗಾವುದು ಬೇಕು? ಯದುಕುಲ ಚೂಡಾಮಣಿ, ನಾನು ನಿಮ್ಮನ್ನೇ ಅಪೇಕ್ಷಿಸಿದೆ. ನಿರಸ್ತನು ನಿರಾಯುಧನು ಈ ಓರ್ವ ಕೃಷ್ಣನನ್ನು ಕಟ್ಟಿಕೊಂಡು ನನಗಾಗಬಹುದಾದ ಕಾರ್ಯವೇನು? ಕೃಷ್ಣ, ಭಾವ, ನಿನ್ನ ಇಚ್ಛೆಯಂತೆ ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೊ. ಗುರುದೇವ ಬಲರಾಮ ಸಹಿತ ನಿನ್ನ ಅಕ್ಷೋಹಿಣಿ ಯಾದವ ಸೈನ್ಯವೇ ನನ್ನ ಪಕ್ಷಕ್ಕಿರಲಿದೆ. ಭಲೇ ಭಾವ, ನಿನ್ನ ಸಾಹಸಕ್ಕೆ ತಕ್ಕದ್ದನ್ನೇ ಅಪೇಕ್ಷಿಸಿದೆ ಅಲ್ಲವೇ? ನಡೆ ಕೌರವೇಶ್ವರ, ನಾನೀಗಲೇ ಸೈನ್ಯಕ್ಕೆ ಆಜ್ಞೆ ಮಾಡು. ಭಲೆ ಭಲೆ ಕಪಟ ನಾಟಕ ಸೂತ್ರಧಾರಿ, ಭಕ್ತರನ್ನು ಎಚ್ಚರಿಸುವ ಕೃಷ್ಣ, ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನು ನಾನೇನು ಅರಿಯದವನೆಂದೇ ಭಾವಿಸಿದೀಯ ಮುಕುಂದ? ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಕೃಷ್ಣ, ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ ಶತ್ರುದೋರ ಪ್ರಚಂಡ ರಕ್ತಕೋಡಿಯ ಬಲಿಕೆ ಮೃತ್ಯುತಾಂಡವ ಪ್ರಚಂಡ ಪ್ರಳಯ ಸಿಂಹನಾದ ಧರಣಿತಾಕಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ಹಣದೋಳ್ ಆಯುಧವಂ ಧರಿಸದಿರೇ ರಣದೋಳ್ ಆಯುಧವಂ ಧರಿಸದಿರೇ ಪಾಂಡವರನು ಅಜಂತು ಪಾಲಿಪೆಯೋ ನೋಡುವೆನು ನಿನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ಭಾವ, ನೀನು ಕಪಟಿ, ಬಹುಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಹುಮಮತೆ, ಅದರಲ್ಲಿಯೂ ಈ ಪಾರ್ಥನಾದರೂ ನಿನ್ನ ಪ್ರಾಣ ಸಖ. ಹೀಗಿರುವಾಗ ನೀನು ನಮ್ಮೊಡನೆ ಬೆರೆಯಲು ಸಾಧ್ಯವೇ ಮುಕುಂದ? ಆದರೂ ಬಾಧಕವಿಲ್ಲ. ಯುದ್ಧದಲ್ಲಿ ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಯುದ್ಧ ಮಾಡುವುದಿಲ್ಲವೆಂದು ವಚನವಿತ್ತಿರಿ. ವಾಚನ ಭ್ರಷ್ಟನಾದಿಯೇ ಜೋಕೆ. ಭಾವ, ಆ ಕೊಟ್ಟ ಮಾತು ಹಿಟ್ಟ ಭಾಷೆ ಎಂದಾದರೂ ಮರೆಯುವುದುಂಟೆ? ಅಲ್ಲವೇ? ಅಲ್ಲವೇ? ಮತ್ತೆ ನನ್ನ ನಿನ್ನ ಸಮಾಗಮ ಎಲ್ಲಿಯೋ ಮುಂದಿನ ಕುರುಕ್ಷೇತ್ರದ ಯುದ್ಧ ಸಂಗ್ರಾಮದಲ್ಲಿ. ಆಗ ನೋಡುವೆನು ಈ ನಿನ್ನ ಭಕ್ತರ 7 ಅಕ್ಷಾಹಿಣಿ ಸೈನ್ಯದ ಬಲಾಬಲವೊಂದು. ನಾನಿನ್ನು ಬರಲೇ ಕೃಷ್ಣ? ಅದು ಮುಂದೆ ತಾನೇ ತಿಳಿಯುವುದು. ನಡೆ ಕೌರವೇಶ್ವರ, ನಾನೀಗ ಸೈನ್ಯಕ್ಕೆ ಆಜ್ಞೆ ಮಾಡು. ವಿಜಯಲಕ್ಷ್ಮಿಯು ನಮ್ಮ ಕೈ ಸೇರಿದಂತೆ ಈ ಸರಿ ಆರ್ಯಾವರ್ತದ ಯೋಗಿ ಶ್ರೇಷ್ಠನು, ನನ್ನ ಸಮಾನ ಬಂಧುವಾದ ಭಗವಾನ್ ವಾಸುದೇವನು ನನ್ನ ಸಾರಥಿಯಾಗಲು ಸಮ್ಮತಿಸಿದನು. ಇನ್ನು ನನ್ನ ದ್ವಾರಕೆ ಯಾತ್ರೆಯು ಸಫಲವಾಯಿತು. ಇಂದು ಶೋಭೋದಯದ ದಿನ ಮುಕುಂದನ ಅಭಯ ಪ್ರಸಾದಿಸಿದ. ಇಂದು ಶೋಭೋದಯದ ದಿನ ಮುಕುಂದನ ಅಭಯ ಪ್ರಸಾದಿಸಿದ. ಬೇಚು ಮನದಿ ನನ್ನ
ಅಚ್ಯುತಾನಂದನಂ ಮೆಚ್ಚಿಸಿದ. ಬೇಚು ಮನದೆ ನನ್ನ ಇಷ್ಟಪೂರೈಸಲು ಅಚ್ಯುತಾನಂದನಂ ಮೆಚ್ಚಿಸಿದ. ಸಿಂಧು ಶಯನ ನನ್ನ ರಥವೇರಿದೊಡೆ ಕೃತಾರ್ಥನಾಗುವೆನೋ. ಸಿಂಧು ಶಯನ ನನ್ನ ರಥವೇರಿದೊಡೆ ಬಂಧುವೆ ಜಯದ ಪತಾಕೆಯನ. ಸಿಂಧು ಶಯನ ನನ್ನ ರಥವೇರಿದೊಡೆ ಬಂಧುವೆ ಜಯದ ಪತಾಕೆಯನ. ಹಿಂದೂ ಮಹಾದೋದಯದ ದಿನ ಮುಕುಂದನ ಅಭಯ ಪ್ರಸಾದಿಸಿದ. ಪಾಂಡವರ ದುರ್ಬಲರಂದೇಳುವ ಪುಂಡರ ನಾಲಿಗೆ ತುಂಡರಿಗೆ. ಪಾಂಡವರ ದುರ್ಬಲರಂದೇಳುವ ಪುಂಡರ ನಾಲಿಗೆ ತುಂಡರಿಗೆ. ಗಂಡುಗಳಿಗಳೆಂದೊಗಳಿಕೊಳ್ಳದೆ ಚಂಡ ಕೌರವರ ಗುಂಡಿಗೆ ತೀರೆ. ಗಂಡುಗಳಿಗಳೆಂದೊಗಳಿಕೊಳ್ಳದೆ ಚಂಡ ಕೌರವರ ಗುಂಡಿಗೆ ಪಾಂಡವರ ದೋರ್ದಂಡತನವನ್ನು ಭರತ ಖಂಡದಳು ನಾವು ತೋರ್ದೆವು. ಪಾಂಡವರ ದೋರ್ದಂಡತನವನ್ನು ಭರತ ಖಂಡದಳು ನಾವು ತೋರ್ದೆವು. ಇಂದು ಮಹಾದೋದಯದ ದಿನ ಮುಕುಂದನ ಅಭಯ ಪ್ರಸಾದಿಸಿದ. ಇಂದು ಮಹಾದೋದಯದ ದಿನ ಮುಕುಂದನ ಅಭಯ ಪ್ರಸಾದಿಸಿದ. ಮುಕುಂದನ ಅಭಯ ಪ್ರಸಾದಿಸಿದ. ಮುಕುಂದನ ಅಭಯ ಪ್ರಸಾದಿಸಿದ. ಎಂದಿಗೆ ನಾದನ್ಯನಾದನು. ಪರಮಾತ್ಮ ಅಕಾರ್ಯವನ್ನು ಮಾಡಿದೆಯ ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ. ಹರಿತವಾದ ಖಡ್ಗವನ್ನು ಬಿಸಿಟು ಓರೆಯನ್ನಾಶ್ರಯಿಸುವ ಮಂದಮತಿಯಂತೆ ಮುಂದನರಿಯದೆ ರಣದುರಂಧರರಾಗಿ ಮೆರೆಯುತ್ತಿರುವ ಬಲರಾಮಾದಿ ಯಾದವ ಸೈನ್ಯವನ್ನು ಕೇಳಿಕೊಳ್ಳದೆ ನಿರಾಯುಧನೂ ನಿರಸ್ತ್ರನೂ ಆದ ನನ್ನನ್ನು ಕೇಳಿಕೊಂಡೆಯಲ್ಲ. ಪರಮಾತ್ಮ ಪಾರ್ಥ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಪಡೆದನು ಕೃಷ್ಣ. ನನಗಿನ್ನು ಅನುಮತಿಯನ್ನು ಕೊಡು ದೇವ. ನಿರ್ಗತಿಕರ ಗತಿ ಪಥಭ್ರಷ್ಟರಿಗೆ ಮಾರ್ಗದರ್ಶಕನಾದ ನೀನು ನನ್ನ ಮಾರ್ಗದ ನಿಯಮವನ್ನು ನೇಮಿಸಿ. ನಿನ್ನ ವರದ ಅಸ್ತ್ರಗಳು ನನ್ನ ರಥಾಶ್ವರಗಳ ರಜ್ಜುಗಳನ್ನು ಹಿಡಿಯಿರಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಇಡೀ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನೀತಿಯ ವೃಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು ನನಗಿನ್ನು ಅನುಮತಿಯನ್ನು ಕೊಡು ದೇವ. ಪಾರ್ಥ, ಪುನಃ ಬಂದು ನೋಡುವೆನು. ವಿಜಯ ನಾನರಿಯನೆ ನಿನ್ನ ಶೌರ್ಯ. ವಿಜಯ ನಾನರಿಯನೆ ನಿನ್ನ ಶೌರ್ಯ. ನಿನ್ನೊಳಿಗ ವಾತ್ಸಲ್ಯ ಧೊಳಿ ಪರಿ ನುಡಿದ ನುಡಿಯ. ನಿನ್ನೊಳಿಗ ವಾತ್ಸಲ್ಯ ಧೊಳಿ ಪರಿ ನುಡಿದ ನುಡಿಯ. ಹರಿಯನೆ ನಿನ್ನಯ ವೀರ ಪ್ರಭಾವವನ ಭಾವ. ಹರಿಯನೇ ನಿನ್ನಯ ವೀರ ಪ್ರಭಾವವನ ಸಾಧಿಸು ಸಾಮರ್ಥ್ಯದಿ ಸಮರವಾ. ಭಾವಾ ಅರ್ಜುನ
ಕೇಶವ ನಿನ್ನಯ ಕೃಪೆ ಇರಲು ಕೇಶವ ನಿನ್ನಯ ಕೃಪೆ ಇರಲು ನೀ ನಮಗೆ ಸ್ನೇಹಿತನಿಂದ ಮೇಲೆ ನಮಗ ಅಪಜಯ ಉಂಟೆ ಮಾಧವ ಪಾರ್ಥ, ಪರಮಾತ್ಮ, ದೇವರು ದೇವರು ಎಂದು ನನ್ನನ್ನೇಗೆ ಸುಮ್ಮನೆ ಕಟ್ಟಿಕೊಂಡು ಒದ್ದಾಡುತ್ತಿರುವೆ? ಅಂತಹ ದೈವತ್ವದ ಮಹಿಮೆಯು ನನ್ನಲ್ಲಿ ತಾನೇ ಯಾವುದು ಕಂಡಿರುವೆ ಅರ್ಜುನ? ಪರಮಾತ್ಮ, ಪಾರ್ಥ, ಮಾಧವ ನಿನ್ನಯ ದಯದಿ ಮಾಧವ ನಿನ್ನ ದಯದಿ ಜಗದೆ ಜಗದೆ ಮೊರ ಅರಿನ ನಾಯ ಒಲು ನಯ ಬಾಲ ಮೊರ ಅರಿನ ನಾಯ ಒಲು ನಯ ಬಾಲ ಮಾಧವ ನಾಯ ದಯದಿ ಕಾತುರವೇ ವಿಜಯ ವಿಜಯ ಕಾತುರವೇ ವಿಜಯ ಕರದೊಳು ಗಾಡಿ ವಿಜಯೋ ದುಹಿ ಕರದೊಳು ಗಾಡಿ ಎದೆಗೆಡದಿರು ಜೋಗೆ ತಡುತ್ತಿರಲಿ ನೆನೆಸಿ ಎದೆಗೆಡದಿರು ಜೋಗೆ ತಡುತ್ತಿರಲಿ ನೆನೆಸಿ ಕಾತುರವೇ ತಗೆ ವಿಜಯ ವಿಜಯ ಕಾತುರವೇ ತಗೆ ವಿಜಯ ವಿಜಯಕ್ಕೆ ಕಾರಣ ಕೃಷ್ಣ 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 ವಿಜಯಕ್ಕೆ ಕಾರಣ ಕಾತನು ನೀನೆ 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 ಸಹದ ನಿನ್ನದು ಸಾಧಿಸುವವ ನಾನು ಸಹಸ ನಿನ್ನದು ಸಾಧಿಸುವವ ನಾನು ಸಾಧನೆ ನಾದು ಸಾಧಿಸುವವ ಮಾಧವ ನಿನ್ನಯ ದಯದಿ ಮಾಧವ ನಿನ್ನಯ ದಯದಿ ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ ಅನವರತವು ನಿನ್ನ ಬಿಡದೆಲೆ ಪೊರೆವೆ ಅರ್ಜುನ ಪರಮಾತ್ಮ ಅನವರತವು ನಿನ್ನ ಬಿಡದೆಲೆ ಪೊರೆವೆ ಮನದನು ಮಾನವ ಪಾರ್ಥ
ಪರಮಾತ್ಮ. ಒಳ್ಳೆಯ ಮಾತುಗಳಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡು ಬಿಟ್ಟೆಯಲ್ಲ. ಭಕ್ತರ ಇಚ್ಛೆಯಂತೆ ನಡೆಯುವುದು ನನ್ನ ಕರ್ತವ್ಯ. ಇಲ್ಲಿ ನಡೆದ ಶುಭ ಸಮಾಚಾರಗಳನ್ನು ಧರ್ಮರಾಜಾದಿಗಳಿಗೂ ಕುಂತಿ ದೇವಿಯವರಿಗೂ ತಿಳಿಸು. ಹಾಗೆಯೇ ನಾನು ಬರುವುದಾಗಿ ಹೇಳಿದ್ದೇನೆ. ಆಜ್ಞೆ ಮಾಧವ. ಧನ್ಯನಾದನ ಹರಿಯ ಧನ್ಯನಾದನ. ಧನ್ಯನಾದನ ಹರಿಯ ಧನ್ಯನಾದನ ಮನ್ನನಾಂತನ ಭವ ಕರುಣಯ ದಯದೆ ಮನ್ನನಾಂತನ ಭವ ಕರುಣಯ ದಯದೆ ಧನ್ಯನಾದನ ಹರಿಯೇ ಧನ್ಯನಾದನ. ಪರಿಪರಿಯ ಪರಿಭವದಿಂದ ಧರೆಯ